ನಮಸ್ಕಾರ ವೀಕ್ಷಕರೇ, ನಾನು ಸುಜಯ ರಘುನಾಥ್. ವೆಲ್ಕಮ್ ಟು ಮೈ ಚಾನಲ್ ಬ್ಲೂ ವೇವ್ಸ್ ಆಕ್ಯುಪ್ರೆಷರ್ ಅಂಡ್ ಆರಿಕ್ಯುಲರ್ ಸೆಂಟರ್, ಬ್ಯಾಂಗ್ಳೂರ್. ಇವತ್ತಿನ ಟಾಪಿಕ್ಕು ಬೋರ್ಬೋರ್ಗಿಮಸ್. ಬೋರ್ಬೋರ್ಗಿಮಸ್ ಅಂದರೆ ಸ್ಟಮಕ್ ನಾಯ್ಸಸ್ಸು. ಈಗ ವೀಕ್ಷಕರೇ, ತುಂಬ ಜನ ನೀವು ಹೇಳಿರೋದನ್ನ ಕೇಳಿರ್ಬೋದು, ನನ್ನ ಹೊಟ್ಟೆಯಲ್ಲಿ ಇಲಿ ಓಡಾಡ್ತಾ ಇದೆ, ನನಗೆ ತುಂಬ ಹಸ್ವಾಗ್ತಿದೆ ಅಂತ. ಹೌದು ವೀಕ್ಷಕರೇ, ಬಹಳ ಸತಿ ಹಸ್ವಾದಾಗ ನಿಮಗೆ ಒಂಥರ ಹೊಟ್ಟೆಯಲ್ಲಿ ಗುಡುಗುಡು ಅಂತ ಸೌಂಡ್ ಬರೋದನ್ನ ಕೇಳಿರ್ಬೋದು. ಈ ಸೌಂಡು ನೀವಲ್ಲದೆ ಒಂದೊಂದ್ಸತಿ ಪಕ್ಕದಲ್ಲಿರೋರು ಕೂಡ ಕೇಳಿಸ್ತಾ ಇರುತ್ತೆ. ಈ ಸೌಂಡು ದಿನದಲ್ಲಿ ಯಾವ ಟೈಮಲ್ಲಾರು ಬರ್ಬೋದು. ಮತ್ತೆ ವೀಕ್ಷಕರೇ, ಬರೀ ಹಸ್ವಾದಾಗೆ ಅಲ್ಲ, ಒಂದೊಂದ್ಸತಿ ಗ್ಯಾಸ್ ಇರೋರಲ್ಲಿ, ಆಮೇಲೆ ಫುಡ್ಡು ನಾವು ತಿಂದಮೇಲೆ ಇದು ಡೈಜೆಸ್ಟಿವ್ ಸಿಸ್ಟಮ್ಗೆ ಮೂವ್ ಆಗಬೇಕಲ್ಲ, ಆ ಟೈಮಲ್ಲೂ ಕೂಡ ಕೆಲವ್ರಿಗೆ ಈ ಶಬ್ದಗಳು ಬರ್ತಾ ಇರತ್ತೆ. ಮತ್ತೆ ವೀಕ್ಷಕರೇ, ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಈ ಲೂಸ್ ಮೋಷನ್ಸ್ ಆದಾಗೂ ಕೂಡ ನಿಮ್ಗೊಂಥರ ಹೊಟ್ಟೆಯಲ್ಲಿ ಗುಡುಗುಡು ಅಂತ ಸೌಂಡ್ ಆಗ್ತಾ ಇರತ್ತೆ. ಆಗ ನೀವು ವಾಶ್ರೂಮ್ಗೆ ಓಡೋಗ್ತೀರಾ. ಇದು ವೀಕ್ಷಕರೇ ಬಹಳ ಕಾಮನ್ನು. ಆದರೆ ಕೆಲವು ಜನಕ್ಕೆ ತುಂಬ ಮುಜುಗರ ಆಗತ್ತೆ. ಏನಪ್ಪ ಇದು, ಕ್ರೌಡಲ್ಲಿದ್ದಾಗ ಇಲ್ಲ ಎಲ್ಲರೂ ಹೋದಾಗ ಈ ಥರ ಸೌಂಡ್ಗಳು ಬರ್ತಾ ಇದ್ರೆ ಏನೋ ಒಂಥರ ಅವ್ರಿಗೆ ಅನ್ಈಸಿ ಆಗತ್ತೆ. ಈಗ ಆಕ್ಯುಪ್ರೆಷರಲ್ಲಿ ಈ ಥರ ಬೋರ್ಬೋರ್ಗಿಮಸ್ ಯಾರಿಗಾಗತ್ತೋ ಅವ್ರಿಗೆ ಯಾವ ಪಾಯಿಂಟ್ಸ್ ಹಾಕೋಬೇಕು ಅಂತ ನೋಡೋಣ. ಇಲ್ಲಿ ವೀಕ್ಷಕರೇ 3 ಪಾಯಿಂಟ್ಸ್ ಇದೆ. ಫಸ್ಟ್ 2 ಪಾಯಿಂಟನ್ನು ನಮ್ಮ ಪಾಮ್ ಮೇಲೆ ಫ್ರಂಟ್ ಸೈಡಲ್ಲಿರುತ್ತೆ ನೋಡಿ. ಮಿಡಲ್ ಫಿಂಗರ್, ರಿಂಗ್ ಫಿಂಗರ್ ಕೆಳಗಡೆ ಸ್ಟ್ರೈಟ್ ಆಗಿ ಬಂದಾಗ 1 ಪಾಯಿಂಟು, ಹಾಗೆ ಕೆಳಗಡೆ ಸ್ಟ್ರೈಟ್ ಬಂದಾಗ ಇನ್ನೊಂದು ಪಾಯಿಂಟು. ಇಲ್ಲಿ 2 ಪಾಯಿಂಟ್ ಆಯ್ತು. ಮತ್ತೆ ಬ್ಯಾಕ್ ಆಫ್ ದ ಪಾಮ್ ಅಲ್ಲಿ ಸೇಮ್ ಮಿಡಲ್ ಫಿಂಗರ್, ಸೆಕೆಂಡ್ ಜಾಯಿಂಟ್ ಸ್ವಲ್ಪ ಮೇಲ್ಗಡೆ ಟುವರ್ಡ್ಸ್ ಇಂಡೆಕ್ಸ್ ಫಿಂಗರ್ 3rd ಪಾಯಿಂಟ್. ಇದು 2 ಕೈಲೂ ಇರುತ್ತೆ. ಈಗ ಫಸ್ಟ್ ನಾವಿದನ್ನ ಸ್ಟಿಮ್ಯುಲೇಟ್ ಮಾಡಿ ಪೇಪರ್ ಟೇಪ್ ಮೇಲೆ ಬಿಯಾಲ್ ಮ್ಯಾಗ್ನೆಟ್ ವೈಟ್ ಕಲರ್ ಪಾರ್ಟ್ ಸ್ಕಿನ್ ಟಚ್ ಆಗೋ ತರ ಹಾಕೋಬೇಕು. ಇದು ವೀಕ್ಷಕರೇ ಸುಮಾರು 8 ರಿಂದ 10 ಗಂಟೆ ಕಾಲ ನೀವು ಮ್ಯಾಗ್ನೆಟ್ಸ್ ನ ಪ್ರತಿದಿನ ಹಾಕೊಳ್ತಾ ಇರಬೇಕು. ನೀವು ಇದನ್ನ 2 ತಿಂಗಳು ಇಲ್ಲ 3 ತಿಂಗಳು ಹಾಕೊಂಡಾಗ ಈ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಗತ್ತೆ. ಮತ್ತೆ ವೀಕ್ಷಕರೇ, ಇದ್ರ ಜೊತೆಗೆ ನೀವು ಟೊಮೆಟೊ, ಈ ಸಿಟ್ರಸ್ ಫ್ರೂಟ್ಸು, ಆಮೇಲೆ ಕಾಫಿ ತುಂಬಾ ಅವಾಯ್ಡ್ ಮಾಡಬೇಕು. ಇವತ್ತಿನ ವಿಡಿಯೋಲಿ ಇಷ್ಟೇ ವೀಕ್ಷಕರೇ. ಥ್ಯಾಂಕ್ ಯು.